2014 ಮಾಡೆಲ್ ಸ್ವಿಫ್ಟ್ ಡಿಸೈರ್ 3.5 ಲಕ್ಷಕ್ಕೆ ಫೈನಲ್ ಆಗ್ತದೆ ವಿತ್ ಎನ್ಒಸಿ. ಈ 2 ಲಕ್ಷ 3 ಲಕ್ಷ ಗಾಡಿಗೂ 3 ಇಯರ್ಸ್ ವಾರಂಟಿ ಕೊಡ್ತಾ ಇರೋದು. ಆಲ್ ಓವರ್ ಬ್ಯಾಂಗ್ಳೂರಲ್ಲಿ 3 ಇಯರ್ಸ್ ವಾರಂಟಿ ಯಾರು ಕೊಡಲ್ಲ. 1,95,000 ರೂಪಾಯಿ ಕೊಡ್ತೀನಿ ಸರ್ ಗಾಡಿನ. 1,95,000ಗೆ ವಿಲ್ಲಿ ಹೋಂಡಾ ಸಿಟಿ ಸಿಗ್ತಾ ಇದೆ 7 ಮಾಡಲ್. ಇವ್ ಎರಡು ಗಾಡಿಲಿ ಯಾವ್ದೇ ತಗೊಳ್ಳಿ, ಬರೀ 2,65,000 ರೂಪಾಯಿಗೆ. ಸರ್ ಫೈನಲ್ ಪ್ರೈಸ್ ಇದು ಸರ್ ವಿತ್ ಎನ್ಒಸಿ ಸಮೇತ 3,85,000ಕ್ಕೆ ಫೈನಲ್ ಮಾಡ್ಕೊಡ್ತಾ ಇದ್ದೀನಿ ಸರ್. ಇವ್ ಎರಡು ಗಾಡಿಲಿ ಯಾವ್ದಾರು ತಗೊಳ್ಳಿ, 5,25,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. 5,25,000ಗೆ ಎರಡು ಕೂಡ 15 ಮಾಡಲ್ ಜಾಸ್ತಿ ಸಿಗ್ತಾ ಇದೆ. ಸರಿ, ಇದು 5,95,000 ಫೈನಲ್ ಮಾಡೋಣ ಸರ್. 5,95,000 W8 ಗಾಡಿ ನಿಮ್ಗೆ, ಇದನ್ನ ಬರೀ 5,45,000 ರೂಪಾಯಿ ಕೊಡ್ತಾ ಇದ್ದೀನಿ. ಅದು 2016 ಮಾಡಲ್ ಗಾಡಿ. 16 ಮಾಡಲ್ ಮಹೇಂದ್ರ ನೋವೋ ಸ್ಪೋರ್ಟ್ N8 ಟಾಪ್ ಎಂಡ್ ಆಟೋಮೆಟಿಕ್ ಗಾಡಿ. ಲಕ್ಷದೊಳಗೆ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ 20 ಕಾರ್ ಇದೆಯಂತೆ. ಆ್ಯಂಡ್ ಆಲ್ಸೋ ಮಿಡ್ ಸೆಗ್ಮೆಂಟ್ ಕಾರ್ಗಳು, ಹಾಗೆ ಎಸ್ ಯು ವಿಗಳು ಅಥವಾ ಒಂದು ಲೋ ಬಜೆಟ್ ಸೆಡಾನ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ನಾನು ಬಂದಿರೋದು ಬಂದು INDI ಕಾರ್ಸ್ಗೆ. ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. INDI ಕಾರ್ಸ್ನ ಓನರ್ ಆಗಿರುವಂತಹ ಸಚಿನ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಆ್ಯಂಡ್ ಈ ವಿಡಿಯೋದಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, 3 ಲಕ್ಷದೊಳಗೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಗಾಡಿಗಳು ಬೇಕು ಅಂತ ಹೇಳ್ಬಿಟ್ಟು ಇವ್ರಿಗೆ ತಿಳಿಸ್ಕೊಟ್ಟಾಗ ಸರ್ ಸ್ಟಾರ್ಟಿಂಗಲ್ಲೇ ಆಲ್ಮೋಸ್ಟ್ ನಿಮಗೆಲ್ಲ ಪ್ರತಿಯೊಂದು 3 ಲಕ್ಷದೊಳಗೆ ಏನು ಕಾರ್ಗಳಿದೆ ಅದನ್ನು ನಾನು ಪಾರ್ಕ್ ಮಾಡ್ತೀನಿ, ಆದಷ್ಟು ಶಾರ್ಟ್ ಔಟ್ ಮಾಡ್ತೀನಿ ಅಂತ ಹೇಳಿದರು. ಅದೇ ಪ್ರಕಾರವಾಗಿ ನಿಲ್ಲಿಸಿದಾರಂತೆ. ತಡ ಮಾಡೋದು ಬೇಡ, ಸಚಿನ್ ಗೌಡ್ರನ್ನ ನಮ್ಮ ಚಾನಲ್ಗೆ ವೆಲ್ಕಮ್ ಮಾಡಿಕೊಂಡು ಆದಷ್ಟು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ವೆಲ್ಕಮ್ ಟು ಚಾನಲ್ ಸರ್. ಥ್ಯಾಂಕ್ ಯು. ಈ ಸರಿ ನೀವು ಹೇಳ್ದಂಗೆ 3 ಲಕ್ಷದಗೋದ್ರಿ, 2 ಲಕ್ಷದಲ್ಲೂ ನಿಲ್ಲಿಸಿದೀವಿ. 2 ಲಕ್ಷದಲ್ಲಿದೆ, 3 ಲಕ್ಷದಲ್ಲಿದೆ, 4 ಲಕ್ಷದಲ್ಲಿದೆ, 5 ಲಕ್ಷದಲ್ಲಿದೆ. ಬಟ್ 2 ಲಕ್ಷ 3 ಲಕ್ಷದಲ್ಲೂ ಸಹ ಕ್ವಾಲಿಟಿ ತಂದಿದ್ದೀವಿ. ಮೇನ್ ಇದರಲ್ಲಿ ಮೇನ್ ಏನಂದ್ರೆ ಕ್ವಾಲಿಟಿ. ಈ 2 ಲಕ್ಷ 3 ಲಕ್ಷ ಗಾಡಿಗೂ 3 ಇಯರ್ಸ್ ವಾರಂಟಿ ಕೊಡ್ತಾ ಇರೋದು. ಆಲ್ ಓವರ್ ಬ್ಯಾಂಗ್ಳೂರಲ್ಲಿ 3 ಇಯರ್ಸ್ ವಾರಂಟಿ ಯಾರು ಕೊಡಲ್ಲ. ವಿತ್ ಹೇಳ್ತಾರೆ ವಾರಂಟಿ ಕೊಡಲ್ಲ, ಆ ಥರ ಏನಿಲ್ಲ. ವಿತ್ ಇನ್ವಾಯ್ಸ್ ಅಲ್ಲಿ ನಿಮಗೆ 3 ಇಯರ್ಸ್ ವಾರಂಟಿ, 30,000 ಕಿಲೋಮೀಟರ್ ಇನ್ವಾಯ್ಸ್ ಅಲ್ಲೇ ಬಂದ್ಬಿಡುತ್ತೆ. ಕಂಪ್ಲೀಟ್ ವಾರಂಟಿ ನಿಮಗೆ ಸಿಗುತ್ತೆ, ಡೋರ್ ಸ್ಟೆಪ್ ಸರ್ವಿಸ್ ಸಿಗುತ್ತೆ, ಕ್ವಾಲಿಟಿ ತಕ್ಕನಾಗಿ ಪ್ರೈಸಸ್ ಇರುತ್ತೆ ನಿಮಗೆ, ಅದೇ ಥರ ಸರ್ವಿಸು ಸಿಗುತ್ತೆ ನಿಮಗೆ. ಓಕೆ, ಲೋನ್ ಫೆಸಿಲಿಟಿ ಯಾವ ಥರ ಆಗುತ್ತೆ INDI ಕಾರ್ಸಲ್ಲಿ? ಸರ್ ಲೋನ್ ಫೆಸಿಲಿಟೀಸ್ ಅಂತ ಅಂದರೆ ನಿಮಗೆ ಸ್ಯಾಲ್ರಿಡ್ ಇದ್ದರೆ ಮಿನಿಮಮ್ 25,000 ಎಬೋ ಯಾವುದೇ ಇದ್ರೂ, ಪರ್ಸ್ನಲ್ ಲೋನ್ ಆಗಲಿ ಕಾರ್ ಲೋನ್ ಆಗಲಿ ಎರಡೂ ನಾವು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ರೇಟ್ ಆಫ್ ಇಂಟ್ರೆಸ್ಟ್ ಆಗಲಿ ಪರ್ಸ್ನಲ್ ಲೋನಲ್ಲಾಗಲಿ ಕಮ್ಮಿನೇ, ಆದಷ್ಟು ಕಸ್ಟಮರ್ಗೆ ಎಷ್ಟು ಬೆಸ್ಟ್ ಆಗ್ಬೋದು ಅಷ್ಟು ಬೆಸ್ಟಲ್ಲಿ ನಾನು ಲೋನ್ ಮಾಡಿಕೊಡ್ತೀನಿ ಸರ್. ಸೂಪರ್. ಹಾಗೆ ವೀಕ್ಷಕರೇ, INDI ಕಾರ್ಸು ಎಲ್ಲಿ ಬರುತ್ತಪ್ಪ ಅಂತ ಹೇಳೋದಾದರೆ ಗೂಗಲಲ್ಲಿ ಇವ್ರ ಲೊಕೇಶನ್ ಇದೆ, ಚೆಕ್ ಮಾಡ್ಕೋಬೋದು. ಲೊಕೇಶನ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಹೇಳೋದಾದರೆ ಬನ್ನೇರುಘಟ್ಟ ಮೇನ್ ರೋಡು ಬ್ಯಾಕ್ ಸೈಡು DLF ಇದೆ. DLF ಇಂದ ರೈಟ್ ತೊಗೊಂಡ್ರೆ ಇದು ಬಂದು ಎಳೆನಲ್ಲಿ ಮೇನ್ ರೋಡು, ಸೊ ಅಕ್ಷಯ್ನಗರ್ DLF ಹತ್ರನೇ ಬರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೋಬೋದು. ಇವಾಗ ವ್ಯಾರಂಟಿ ಬಗ್ಗೆ, 3 ಇಯರ್ಸ್ ವ್ಯಾರಂಟಿ ಅಂತ ಹೇಳಿದ್ರೆ, ಆ್ಯಂಡ್ ಆಲ್ಸೋ ಲೋನ್ ಫೆಸಿಲಿಟಿ ಸಿಗುತ್ತೆ ಅಂತ ಹೇಳಿದ್ರೆ, ಹೌದು, ಇವಾಗ ಎಷ್ಟು ಗಾಡಿ ಇದೆ, ಏನು ಬಜೆಟಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ? ಸರ್ ಆಲ್ಮೋಸ್ಟ್ ನೀವು ನೋಡ್ಬೋದು ಒಂದು 50-60 ವೆಹಿಕಲ್ಸ್ ಇದೆ ಗಾಡಿಗಳಲ್ಲಿ. ಎಲ್ಲ ಥರ ವೆರೈಂಟ್ ಇದೆ ನಿಮಗೆ, 1 ಲ್ಯಾಕಿಂದ ಹಿಡಿದು ಆಲ್ಮೋಸ್ಟ್ 10 ಲ್ಯಾಕ್ ಒಳಗಡೆನೇ ಇಟ್ಟಿರೋದು. ಆಲ್ಮೋಸ್ಟ್ 10 ಲ್ಯಾಕ್ ಮೇಲೆ ಹೋಗಿಲ್ಲ, ಕಸ್ಟಮರ್ 10 ಲ್ಯಾಕ್ ಒಳಗಡೆನೇ ಗಾಡಿಗಳಿದ್ದಾವೆ. ಎಲ್ಲ ಗಾಡಿಗೂ 3 ಇಯರ್ಸ್ ವಾರಂಟಿ ವಿತ್ ಸರ್ಟಿಫೈಡ್ ಇರುತ್ತೆ, ವಿತ್ ಕಿಲೋಮೀಟರ್ ಗ್ಯಾರಂಟಿ ಇರುತ್ತೆ, ಆಕ್ಸಿಡೆಂಟ್ ಫ್ರೀ ಇರುತ್ತೆ. ಕಂಪ್ಲೀಟ್ ಯಾರನ್ನಾರು ಬೇಕಾದ್ರೆ ಕರ್ಕೊಬರ್ಬೋದು, ನೀವು ಓಪನಾಗಿ ಚೆಕ್ ಮಾಡ್ಬೋದು, ಗಾಡಿ ನೋಡಿಬಿಟ್ಟು ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ತೊಗೊಂಡೋಗ್ಬೋದು ಸರ್. ನಿಮಗೆ ಇಲ್ಲಾಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋತೀನಿ ಅನ್ನೋರು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಟೈಮ್ ಎಷ್ಟೋ ಕಸ್ಟಮರ್ ಬಂದು ವಾಪಸ್ ಹೋಗಿದ್ದಾರೆ. ಆಲ್ಮೋಸ್ಟ್ ಎಷ್ಟೋ ಕಸ್ಟಮರ್ ಬಂದು, ಸರ್ ನಾನು ಆನ್ಲೈನಲ್ಲಿ ಮಾತಾಡ್ಕೊಂಡಿದ್ದೆ, ಅಷ್ಟು ದೂರದಿಂದ ಬಂದಿದ್ದೆ, ಬಟ್ ಗಾಡಿ ಸೋಲ್ಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಯಾರು ಫಸ್ಟ್ ಬಂದಿರ್ತಾರೆ, ನಾವು ಅವ್ರಿಗೆ ಡ್ಯೂಟಿ ಮಾಡ್ತಾ ಇರ್ತೀವಿ. ನಿಮಗೆ ಅಷ್ಟು ಗಾಡಿ ಇಷ್ಟ ಆಗ್ತಾ ಇದೆ ಅಂದರೆ ನಮ್ಮ ರಿವ್ಯೂ ನೋಡ್ಕೋಬೋದು. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳೋದು ನಿಮ್ಮ ಹತ್ರ ಟ್ರಸ್ಟೆಡ್ ಇದ್ದೀರಾ, ಓಕೆ ಓಕೆ. ಬಟ್ ನಮ್ಮ ವೀಕ್ಷಕರದು ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಗಾಡಿ ಇಷ್ಟ ಆಗಿದೆ ಅಲ್ಲಿ ವಿಡಿಯೋದಲ್ಲಿ ಇಷ್ಟ ಆಗಿದೆ, ಓಕೆ, ಇಲ್ಲಿಗೆ ಬಂದಾಗ ಅಡ್ವಾನ್ಸ್ ಬುಕ್ ಮಾಡ್ಬಿಡ್ತಾರೆ, ಅಲ್ಲೇ ಬುಕ್ ಮಾಡ್ಬಿಡ್ತಾರೆ, ಊರಲ್ಲಿ ಇಟ್ಕೊಂಡೇ ಬುಕ್ ಮಾಡ್ಬಿಡ್ತಾರೆ ಇಷ್ಟ ಆಗಿರೋ ಗಾಡಿನ. ಇಲ್ಲಿಗೆ ಬಂದಾಗ ಇಷ್ಟ ಆಗಲಿಲ್ಲ ಅಂದ್ರೆ ರೀಫಂಡ್ ಮಾಡ್ಕೊಡ್ತೀರಾ? 100% ಮಾಡ್ಕೊಡೋಣ ಸರ್, 1 ರೂಪಾಯಿ ನಮಗೆ ದುಡ್ಡು ಬೇಕಾಗಿಲ್ಲ. ನಿಮ್ಗೆ ಯಾವ ಗಾಡಿ ಇರುತ್ತೆ ಎಲ್ಲ ಕಂಪ್ಲೀಟ್ ಆಗಿ ಚೆಕ್ ಮಾಡ್ಕೊಳ್ಳಿ, ಅಡ್ವಾನ್ಸ್ ಮಾಡ್ಕೊಳ್ಳಿ. ನಾನು ಅಡ್ವಾನ್ಸ್ ಮಾಡೋದಕ್ಕಿಂತ ಮುಂಚೆ ಫೋನ್ ಮಾಡಿ, ವಿಡಿಯೋ ಕಾಲಲ್ಲಾಗಲಿ ಅದ್ರ ಫಿಟ್ನೆಸ್ ಆಗಲಿ ಕಂಪ್ಲೀಟ್ ಎಲ್ಲನೂ ನಿಮಗೆ ವಿಡಿಯೋ ಕಾಲಲ್ಲಿ ತೋರಿಸ್ತೀನಿ, ವಿಡಿಯೋ ಮಾಡಿ ಕಳಿಸ್ತೀನಿ. ಡಾಕ್ಯುಮೆಂಟೇಷನ್ ಚೆಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟೇಷನ್ ಎಲ್ಲ ಓಕೆ ಆದಮೇಲೆ ಅಡ್ವಾನ್ಸ್ ಮಾಡಿ. ಅಡ್ವಾನ್ಸ್ ಮಾಡಾದಮೇಲೆ ಯಾರನ್ನಾರ ಕರ್ಕೊಬನ್ನಿ, ಕರ್ಕೊಬಂದು ಚೆಕ್ ಮಾಡಿಸಿ. ಪರ್ಫೆಕ್ಟ್ ಇದೆ ಅಂದರೆ ನಿಮ್ಗೆ ಇಷ್ಟ ಆಯ್ತಾ ಮೂವ್ ಮಾಡಿ, ಇಲ್ಲ ಬೇರೆ ಗಾಡಿ ತೊಗೋತೀರಾ ಬೇರೆ ಗಾಡಿ ತೊಗೊಳ್ಳಿ. ನಿಮ್ಗೆ ಹಂಗೂ ಇಷ್ಟನೇ ಆಗಿಲ್ವಾ, ನಿಮ್ಮ ಅಡ್ವಾನ್ಸ್ ನೀವು ವಾಪಸ್ ತಗೊಂಡು. ಸೂಪರ್ ಸರ್, ಈ ಒಂದು ಭರವಸೆ ಕೊಟ್ಟರೆ ಸಾಕು. ವೀಕ್ಷಕರೇ, ತಡ ಮಾಡೋದು ಬೇಡ. ಸೊ ಈ ಒಂದು ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಲೋ ಬಜೆಟ್ ಇಂದ ಸ್ಟಾರ್ಟ್ ಮಾಡಿ
ಹೈ ಬಜೆಟ್ ವರ್ಗೂ ಒಂದು ಫ್ಲೋ ತಗೊಂಡು ಹೋಗ್ತೀವಿ. ಬನ್ನಿ ಆಗಿದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಫೋರ್ಡ್ ಫಿಯೆಸ್ಟಾ ಇದೆ. ಎಸ್ ಸರ್. ಸರ್, ಇದು 2009 ಮಾಡಲ್ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್, ಸೆಕೆಂಡ್ ಓನರ್ ಬರುತ್ತೆ. ಇದನ್ನ ಬರೀ ಫೈನಲ್ 185,000 ರೂಪಾಯಿಗೆ ಮಾಡೋಣ ಸರ್. ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್. ಇವತ್ತು ಸರ್ 175 ಫೈನಲ್ ಮಾಡೋಣ ಬಿಡಿ. 175,000 ಫೋರ್ಡ್ ಫಿಯೆಸ್ಟಾ, ಫಾಗ್ ಲ್ಯಾಂಪು ಆ್ಯಂಡ್ ಆಲ್ಸೋ ಲೆದರ್ ಅಪೋಲ್ಸ್ಟ್ರಿ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್, ಎಲ್ಲ ಫೀಚರ್ಸ್ ಬರುತ್ತೆ ಇದರಲ್ಲಿ. ಹೌದು. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು ಸರ್, ಇದು ಹುಂಡೈ ಇಯಾನ್ 2013 ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ಲು. ಇದನ್ನ ಫೈನಲ್ 275 ಮಾಡೋಣ ಸರ್. ಇದು ಬಂದು ಪುಂಟೋ ಡೀಸೆಲ್ಲು, ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್, 20 ಮೈಲೇಜ್ ಮೇಲೆ ಬರುತ್ತೆ. 2,25,000 2011 ಡೀಸೆಲ್ ಪುಂಟೋ ಕೊಡೋಣ ಸರ್. ಮಲ್ಟಿಜೆಟ್ ಇಂಜಿನ್ ಬರುತ್ತೆ. 2014 ಮಾಡಲ್ ಸ್ಕೋಡಾ ಆಕ್ಟೇವಿಯಾ, ಡೀಸೆಲ್ ಆಟೋಮೆಟಿಕ್ ಬರುತ್ತೆ, ವಿತ್ ಪ್ಯಾನೋರಾಮಿಕ್ ಸನ್ರೂಫ್ ಬರುತ್ತೆ, ಎಲ್ಲ ಬರುತ್ತೆ. ಇದನ್ನ 7.5 ಲಕ್ಷಕ್ಕೆ ಮಾಡ್ಕೊಡೋಣ ಸರ್. ಬ್ಯೂಟಿಫುಲ್ ವೆಹಿಕಲ್ ಇದು, ಒಳ್ಳೆ ಪವರ್ಫುಲ್ ಇಂಜಿನ್. ಹೌದು. ನೆಕ್ಸ್ಟ್ ಒಂದು ಮತ್ತೊಂದು ರ್ಯಾಪಿಡ್ ಇದೆ ಸರ್. ಇದು 2012 ಮಾಡಲ್ ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಗಾಡಿ. ಇದನ್ನ 395 ಮಾಡೋಣ ಸರ್. ಓಕೆ. ಇದು ಸ್ವಿಫ್ಟ್ ಡಿಸೈರ್ ಸರ್. ಸರ್, ಶಿಫ್ಟ್ ಡಿಸೈರ್ನ ಬಂದು 2014 ಡೆಲ್ಲಿ ಗಾಡಿ ಇರೋದು, ವಿತ್ ಎನ್ ಒ ಸಿ ಸಮೇತ 3.5 ಕೊಡೋಣ ಸರ್. 2014 ಮಾಡಲ್ ಸ್ವಿಫ್ಟ್ ಡಿಸೈರ್ 3.5 ಲಕ್ಷಕ್ಕೆ ಫೈನಲ್ ಆಗ್ತದೆ ವಿತ್ ಎನ್ ಒ ಸಿ. ಹೌದು. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಬಿ ಎಮ್ ಡಬ್ಲ್ಯೂ ಸರ್, 320D. ಓಕೆ. ಇದು ಎಮ್ ಎಚ್ ಗಾಡಿ ಬರುತ್ತೆ, 320D ಕಸ್ಟಮರ್ದು ವೆಹಿಕಲ್, 2009 ಮಾಡಲ್ಲು. ಇದನ್ನ ಬರೀ 4.5 ಲಕ್ಷಕ್ಕೆ ವಿತ್ ಎನ್ ಒ ಸಿ ಸಮೇತ ಕೊಡೋಣ. 4.5 ಲಕ್ಷಕ್ಕೆ ಎಲ್ಲ ಒಂದು ಲಕ್ಸುರಿ ವೆಹಿಕಲ್ ಸಿಗ್ತಾ ಇದೆ ವಿತ್ ಎನ್ ಒ ಸಿ. ಹೌದು. ನೆಕ್ಸ್ಟ್ ವೆಹಿಕಲ್ ಬಂದ್ಬಿಟ್ಟು ಒಂದು ಎಲ್ಲೋ ಬೋರ್ಡ್ ವೆಹಿಕಲ್ ಇದೆ ಸರ್. 2016 ಮಾಡಲ್ ಕಸ್ಟಮರ್ದು ಎಲ್ಲೋ ಬೋರ್ಡ್ ಗಾಡಿ ಸೆಲ್ಲಿಂಗ್ ಇಟ್ಟಿದ್ದಾರೆ, ಸೆಕೆಂಡ್ ಓನರ್ ಇದೆ, 90,000 ಓಡಿದೆ ಗಾಡಿ. ಇದನ್ನ ಬರೀ 3.5 ಲಕ್ಷಕ್ಕೆ ವಿತ್ ಸಿ ಸಿ ಸಮೇತ ಕೊಡ್ತೀನಿ ಸರ್. ಇದು ಬಂದು 2014 ಮಾಡಲ್, 16 ಮಾಡಲ್ ನ್ಯೂ ಶೇಪ್ ಬರುತ್ತೆ ಗಾಡಿ, ಡೀಸೆಲ್ ಎಲ್ಲೋ ಬೋರ್ಡ್ ಗಾಡಿ, ಬರೀ 3.5 ಲಕ್ಷಕ್ಕೆ ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಹ್ಯುಂಡೈ ವರ್ನಾ ಇದೆ ಸರ್. ವರ್ನಾ 2013 ಮಾಡಲ್ ಪೆಟ್ರೋಲ್ ಎಸ್ ಎಕ್ಸ್ ಆಪ್ಷನಲ್ ಗಾಡಿ. ಇದನ್ನ ಬಂದು ಕಸ್ಟಮರ್ದೆ ಗಾಡಿ, ಇದನ್ನು 5.5 ಹೇಳ್ತಾ ಇದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡೋಣ ಸರ್. 5,50,000 ಹೇಳ್ತಾ ಇದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹೌದು. ವೀಕ್ಷಕರೇ, ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಹೋಂಡಾ ಸಿಟಿ ಇದೆ. ಹೆಸರು ಸರ್. ಇದು ಹೋಂಡಾ ಸಿಟಿ 2007 ಮಾಡಲ್ಲು, ವಿಟೆಕ್ ಇಂಜಿನ್, 10th ಆನಿವರ್ಸರಿ ಲಿಮಿಟೆಡ್ ವರ್ಷನ್ ಬರುತ್ತೆ ಗಾಡಿ. ಇದು ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್, ಇದಕ್ಕೆ 3 ವರ್ಷ ವಾರಂಟಿ ಸಮೇತ ಬರುತ್ತೆ ಗಾಡಿ. ಕಂಪ್ಲೀಟ್ ರೆಕಾರ್ಡೆಡ್ ಇದೆ ಗಾಡೀಲಿ. ನೀವೇನು ಸಣ್ಣ ಪುಟ್ಟ ಮೈನಸ್ ಸ್ಕ್ಯಾಚಸ್ ಇದೆ, ಈಗ ಬಂದಿರೋದು, ರಿಫಪ್ ಮಾಡಿ ಕೊಡ್ತೀನಿ ಗಾಡಿನ, ಕಂಪ್ಲೀಟ್ ರಿಫಪ್ ಮಾಡಿ ಕೊಡ್ತೀನಿ. 1,95,000 ರೂಪಾಯಿ ಕೊಡ್ತೀನಿ ಸರ್ ಗಾಡಿನ. 1,95,000 ವಿಟೆಕ್ ಹೋಂಡಾ ಸಿಟಿ ಸಿಗ್ತಾ ಇದೆ. 7 ಮಾಡಲ್ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಕಂಪ್ಲೀಟ್ ರನ್ನಿಂಗು, ವಿತ್ ಎಲ್ಲ ನೇಮ್ ಟ್ರಾನ್ಸ್ಫರ್ ಎಲ್ಲ ನಾವೇ ಮಾಡ್ಕೊಡ್ತೀವಿ ನಿಮ್ಗೆ. ಅದ್ರದ್ದು ಹೆಚ್ಚಿದೆ, ಇದು ಫ್ರಂಟಲ್ಲಿ ಬಂದ್ರೆ ನೀವು ಗಾಡಿ ನೋಡ್ಬಿಟ್ಟು ಎಕ್ಸ್ಪ್ಲನೇಷನ್ ನಾವು ನಿಮ್ಗೆ ಕೊಡ್ಬೋದು. ಆ್ಯಂಡ್ ಇವಾಗ ಈ ಗಾಡಿ 7 ಮಾಡಲ್ 8 ಮಾಡಲ್ ಕಮ್ಮಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ವ್ಯಾರಂಟಿ ಇಲ್ಲ ಅಂತಿಲ್ಲ, ವ್ಯಾರಂಟಿ ಇದ್ದೇ ಇದೆ. ಪ್ರತಿ ಒಂದು ಗಾಡಿ 1 ಲಕ್ಷಕ್ಕೆ ತೊಗೊಂಡ್ರು ವಿತ್ ವಾರಂಟಿ ಸಮೇತನೇ ಸಿಗೋದು. ನೀವು ಚೆಕ್ ಮಾಡ್ಕೊಳ್ಳಿ ತೊಗೊಳೋದಕ್ಕಿಂತ ಮುಂಚೆ ನಾನು ಒಂದು ಮಾತು ಹೇಳೋದಿಷ್ಟೇ, ಅಲ್ಲಿ 1 ಲಕ್ಷಕ್ಕೆ ಸಿಗ್ತಾ ಇದೆ, 1.5 ಲಕ್ಷಕ್ಕೆ ಸಿಗ್ತಾ ಇದೆ, 120,000 ಸಿಗ್ತಾ ಇದೆ ಅನ್ನೋದು ಮೈನ್ ಮ್ಯಾಟ್ರ್ ಅಲ್ಲ, ಗಾಡಿ ಕ್ವಾಲಿಟಿ ಸಿಗ್ತಾ ಇದೆಯಾ, ಅದ್ರ ಜೊತೆಗೆ ತೊಗೊಂಡೋದ್ಮೇಲೆ ರೆಸ್ಪಾನ್ಸ್ ಸಿಗುತ್ತಾ, ವಿತ್ ವಾರಂಟಿ ಸಿಗುತ್ತಾ, ಕಾಸ್ ಹೆಂಗೆ ಕೊಡ್ತೀರೋ ಆ ಥರ ಕ್ವಾಲಿಟಿ ಸಿಗುತ್ತೆ ಮೈನು. ನೆಕ್ಸ್ಟ್ ವೆಹಿಕಲ್ಲು ಒಂದು ಹ್ಯುಂಡೈ ವರ್ನಾ ಇದೆ. ಎಸ್ ಸರ್. ಸರ್, ಹುಂಡೈ ವರ್ನಾನು 2007 ಮಾಡಲ್ಲು ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ಲು, ಎಸ್ ಎಕ್ಸ್ ಐ ಬರುತ್ತೆ, ಟಾಪ್ ಆ್ಯಂಡ್ ವೇರಿಯಂಟ್ ಬರುತ್ತೆ, ಮೈಲೇಜ್ ವೈಸು ನೀವು ಚೆಕ್ ಮಾಡ್ಕೋಬೋದು. ಒಂದು ಸಿಟಿಲಿ ಒಂದು 12 ಬರುತ್ತೆ, ಹೈವೇಲಿ 14-15 ಬರುತ್ತೆ. ಇದನ್ನ ಬಂದು ನಿಮಗೆ ಬರೀ 2,25,000 ರೂಪಾಯಿಗೆ ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ಲೆದರ್ ಅಪೋಲ್ಸ್ಟ್ರಿ ಬರುತ್ತೆ, ರೇರ್ ಡಿಫಾಗರ್ ಬರುತ್ತೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದರಲ್ಲಿ ಬರುತ್ತೆ, ಆ್ಯಂಡ್ ಅಲಾಯ್ ವೀಲ್ಸ್ ಕೂಡ ಬರುತ್ತೆ. ಹೌದು. 2,25,000 ಫೈನಲ್ ಮಾಡ್ಕೊಡ್ತಾ ಇದ್ದೀನಿ. ಒಳ್ಳೆ ಪವರ್ಫುಲ್ ಇಂಜಿನ್ ಇದು. ಹೌದು, 1.6 ಇಂಜಿನ್ ಬರುತ್ತೆ, ಆಲ್ಮೋಸ್ಟ್ ಪವರ್ಫುಲ್ ಇಂಜಿನ್ ಬರುತ್ತೆ, ಸೆಕೆಂಡ್ ಓನರು ಗಾಡಿ, ಪೆಟ್ರೋಲ್ ಇರೋದು. ಓಕೆ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, 2 ವೆಹಿಕಲ್ ಇದೆ ಬ್ಯಾಕ್ ಟು ಬ್ಯಾಕು, ಎರಡೂ ಕೂಡ ಬಜೆಟಲ್ಲಿ ಇದೆ. ಸೊ ಫಸ್ಟ್ ಒಂದು ನಿಸಾನ್ ಮೈಕ್ರಾ ನೋಡೋಣ. ಎಸ್ ಸರ್. ಸರ್, 2 ವೆಹಿಕಲ್ಲೂ, ಒಂದು ನಿಸಾನ್ ಮೈಕ್ರಾ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನು, ಒಂದು ವೆಹಿಕಲ್ ಬಂದು ಸ್ಕೋಡಾ ಫ್ಯಾಬಿಯಾ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನು. ಯಾವ ಬ್ರ್ಯಾಂಡ್ ಬೇಕು, ಯಾವ ಅದು ಕಸ್ಟಮರ್ಗೆ ಯಾವ್ದು ಲೈಕ್ ಆಗುತ್ತೆ ತೊಗೋಬೋದು. ಇವೆರಡು ಗಾಡೀಲಿ ಯಾವುದೇ ತೊಗೊಳ್ಳಿ, ಬರೀ 2,65,000 ರೂಪಾಯಿಗೆ. 2,65,000 ಫ್ಯಾಬಿಯಾ ಮತ್ತು ಮೈಕ್ರಾ ಫೈನಲ್ ಆಗುತ್ತೆ. ನಿಮಗೆ ಪವರ್ ಬೇಕು, ಗೇಜ್ ಬೇಕು ಅಂತ ಹೇಳಿದ್ರೆ ಫ್ಯಾಬಿಯಾ ತೊಗೋಬೋದು, ಇಲ್ಲ ನನಗೆ ಸಿಟಿಲಿ ಮೇಂಟೆನೆನ್ಸ್ ಈಸಿ ಇರಬೇಕು ಅಂತ ಹೇಳಿದ್ರೆ ಈ ಗಾಡಿ ಮೈಕ್ರಾ ತೊಗೋಬೋದು. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ಲು ಒಂದು ಫಿಯೆಸ್ಟಾ ಇದೆ ನೋಡ್ತಿರ್ಬೋದು. ಎಸ್ ಸರ್. ನೆಕ್ಸ್ಟ್ ವೆಹಿಕಲ್ ಫಿಯೆಸ್ಟಾ ಬಂದು 2012 ಮಾಡಲ್ಲು ಡೀಸೆಲ್ ವೆಹಿಕಲ್ಲು. ಇದು ಬಂದು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಬರುತ್ತೆ. ಇದು ಮೈಲೇಜು ಸಿಟಿಲಿ ಬಂದು 18-20 ಬರುತ್ತೆ, ಹೈವೇ 20+ ಬರುತ್ತೆ ನಿಮಗೆ, ನೀವು ಚೆಕ್ ಮಾಡ್ಕೋಬೋದು. ಇದನ್ನ ಫೈನಲ್ ಟು ಫೈನಲ್ಲು 2.5 ಲಕ್ಷಕ್ಕೆ ಮಾಡ್ಕೊಡೋಣ. ಒಂದು ಫ್ಯಾನ್ಸಿ ಮ್ಯಾಗ್ವೀಲ್ ಹಾಕಿರುವಂತಹ ಒಂದು ಫೋರ್ಡ್ ಫಿಯೆಸ್ಟಾ ಡೀಸೆಲ್ ಇಂಜಿನ್ನು 2.5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಹೌದು. ಕ್ರಿಸ್ಟಲ್ ಕ್ಲಿಯರ್ ಹೆಡ್ ಲ್ಯಾಂಪ್ಸ್ ಇದೆ, ಆ್ಯಂಡ್ ಆಲ್ಸೋ ಫಾಗ್ ಲ್ಯಾಂಪ್ ಕೂಡ ಬರುತ್ತೆ ಇದರಲ್ಲಿ. ಲೆದರ್ ಅಪೋಲ್ಸ್ಟ್ರಿ ಇದೆ ನೋಡ್ತಿರ್ಬೋದು, ನೆಕ್ ಬ್ಯಾಂಡ್ ಎಲ್ಲ ಹಾಕಿದ್ದಾರೆ ಇದಕ್ಕೆ.
ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಡಸ್ಟರ್ ಇದೆ. ಈ ವೆಹಿಕಲ್ ಬಂದು ನಿಮಗೆ 2014 ಮಾಡಲ್ಲು, ಡೀಸೆಲ್ 85 PS ವೆಹಿಕಲ್ ಇದು. ಮೈಲೇಜ್ ವೈಸು ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಸಿಟಿ ಒಳಗಡೆ 16-18 ಮೈಲೇಜ್ ಬರುತ್ತೆ, ಹೈವೇ 20+ ಬರುತ್ತೆ. ಗಾಡಿ ಕ್ವಾಲಿಟಿ ನೀವು ಚೆಕ್ ಮಾಡ್ಬೋದು, ಔಟ್ ಆಫ್ ಗಾಡಿ ಆದ್ರೂ ಒಂದು ರೆಸ್ಟಿಂಗ್ ಇಲ್ಲ ಗಾಡೀಲಿ. ಮೇಂಟೆನೆನ್ಸ್ ಅಲ್ಲಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ನೋಡಿ, ಗಾಡಿ ಟೈರ್ ಬಂದು ನಿಮಗೆ ಆಲ್ಮೋಸ್ಟ್ 50% ಮೇಲೆ ಇದೆ. ಗಾಡಿ ಎಲ್ಲ ವಿತ್ ವಾರಂಟಿ ಸಮೇತ ವಿತ್ NOC ಕೊಡ್ತೀನಿ. 385,000 ಡಸ್ಟರ್ 2014 ಮಾಡಲ್ ಕೊಡ್ತಾ ಇದ್ದೀನಿ. 385,000 ಎಲ್ಲ 14 ಮಾಡಲ್ ಡಸ್ಟರ್ ಸಿಗ್ತಾ ಇದೆ, ಅದು ಕೂಡ ವಿತ್ NOC. ಹೌದು. ಅಂಡ್ ಈ ಗಾಡಿ ಬಂದ್ಬಿಟ್ಟು 85 PS. ಹೌದು. ನೆಕ್ಸ್ಟ್ ವೆಹಿಕಲ್ ಮತ್ತೊಂದು ಡಸ್ಟರ್ ಇದೆ, ಲೇಟೆಸ್ಟ್ ಮಾಡಲ್ ನೋಡ್ತಿರೋರಿಗೆ. ಎಸ್ ಸರ್. ಸರ್, ಇದು ಲೇಟೆಸ್ಟ್ ಮಾಡಲ್ಲು, 2017 ಮಾಡಲ್ಲು, RX-Z ಡೀಸೆಲ್ಲು, 85 PS ಬರುತ್ತೆ. ಫುಲ್ಲಿ ಟಾಪ್ ಎಂಡ್ ಬರುತ್ತೆ, ವಿತ್ ಕಸ್ಟಮರ್ ವೆಹಿಕಲ್ ಇದು. ಡೈರೆಕ್ಟ್ ಕಸ್ಟಮರ್ ಪಾರ್ಕ್ ಮಾಡಿದ್ದಾರೆ ನಿಮ್ಗೆ. ಡೈರೆಕ್ಟ್ ಕೊಡ್ತೀನಿ, ನಮ್ದು ಕಮಿಷನ್ ಇರುತ್ತೆ ನಿಮ್ಗೆ ಕಂಪ್ಲೀಟು. 7.5 lakh ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ ನಿಮ್ಗೆ. ಹೆಚ್ಚು ಕಮ್ಮಿ ಮುಂದೆ ಬಂದ್ರೆ ನಾನು ಮಾಡಿಸ್ಕೊಡ್ತೀನಿ ಸರ್. ಡೈಮಂಡ್ ಕಟ್ ಅಲಾಯ್ ವೀಲ್ಸ್, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲು, ರೆಡಿ ಫಾಗರ್, ವೈಪರು. ಹೌದು. ಸೊ ಪ್ರತಿಯೊಂದು ಫೀಚರ್ಸ್ ಇದರಲ್ಲಿ ಬರುತ್ತೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಕೂಡ ಇದರಲ್ಲಿ ಬರುತ್ತೆ. ಹೌದು. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಸ್ಕೋಡಾ ಲಾರಾ ಇದೆ. ಎಸ್ ಸರ್. ಸರ್, ಸ್ಕೋಡಾ ಲಾರಾ 2012 ಮಾಡಲ್ಲು, ಸಿಂಗಲ್ ಓನರ್ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಆಲ್ಮೋಸ್ಟ್ 85,000 ಗಾಡಿ ಓಡಿದೆ. ಓಕೆ. ಫುಲ್ಲಿ ಟಾಪ್ ಎಂಡ್ ಬರುತ್ತೆ, ಏರ್ ಬ್ಯಾಗು, ABS, AC, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಇನ್ಬಿಲ್ಟ್ ಸಿಸ್ಟಮ್, ಮ್ಯಾಗ್ ವೀಲು, ಆಮೇಲೆ ಲೆದರ್ ಸೀಟ್ಸು, ವೆಂಟಿಲೇಷನ್ ಸೀಟ್ಸು, ಕಂಪ್ಲೀಟ್ ಎಲ್ಲ ಲೋಡೆಡ್ ವೆಹಿಕಲ್ ಬರುತ್ತೆ. ಫುಲ್ಲಿ i5. ಒಂದು ಬ್ರೆಸ್ಟೆಚ್ ಅಪ್ ಇದುವರೆಗೂ ಆಗಿಲ್ಲ ಸರ್ ಗಾಡೀಲಿ. ವಾಶ್ ಪಾಲಿಶ್ ಮಾಡಬೇಕು, ಇವಾಗ ಬಂದಿರೋದು ಗಾಡಿ. ಇದನ್ನ ಬಂದು ಬರೀ 4,95,000 ಹೇಳ್ತಾ ಇರೋದು. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್. ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್. ಫೈನಲ್ ಟು ಫೈನಲ್ 4,85,000 ಮಾಡ್ಕೊಡ್ತೀನಿ ಸರ್. 4,85,000 12 ಮಾಡಲ್ ಸಿಂಗಲ್ ಓನರ್ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ವೀಕ್ಷಕರೇ, ಪ್ರೊಜೆಕ್ಟ್ ಹೆಡ್ ಲ್ಯಾಂಪ್ಸ್ ಕೂಡ ಬರುತ್ತೆ ಇದರಲ್ಲಿ, ಫಾಗ್ ಲ್ಯಾಂಪ್ ಕೂಡ ಬರುತ್ತೆ. ಒಳ್ಳೆ ಪವರ್ಫುಲ್ ಡೀಸೆಲ್ ಇಂಜಿನ್ ಇದರಲ್ಲಿ ಬರುತ್ತೆ, ಪೆಟ್ರೋಲ್ ಇಂಜಿನ್. ಹೌದು. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಹ್ಯುಂಡೈ ಎಲೆಂಟ್ರಾ ಸರ್. ಇದು ಹ್ಯುಂಡೈ ಎಲೆಂಟ್ರಾ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ವೆಹಿಕಲ್, ಪೆಟ್ರೋಲ್, SXO ಟಾಪ್ ಎಂಡ್ ವೇರಿಯಂಟ್ ಗಾಡಿ ಇದು. ವಿತ್ ಪುಷ್ಪಟನ್ ಸ್ಟಾರ್ಟ್ ಬರುತ್ತೆ, ಆಲ್ಮೋಸ್ಟ್ 8 ಏರ್ ಬ್ಯಾಗ್ಸ್ ಬರುತ್ತೆ ಗಾಡೀಲಿ. ಪ್ರೊಜೆಕ್ಟರ್ ಹೆಡ್ ಲೈಟ್ಸ್ ಬರುತ್ತೆ, ಫಾಗ್ ಲ್ಯಾಂಪು, DRLM ಎಲ್ಲ ಬರುತ್ತೆ, ಫೋಲ್ಡಿಂಗ್ ಸಿಸ್ಟಮು, ಪ್ರತಿಯೊಂದು ಆಪ್ಷನ್ ಇದೆ ಸರ್. ಎಲೆಕ್ಟ್ರಾನಿಕ್ ಸೀಟ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಎಲೆಕ್ಟ್ರಿಕಲ್ ಸೀಟ್ಸು, ಇಂಟರ್ನಲಿ ಅಡ್ಜಸ್ಟಬಲ್ ಎಲೆಕ್ಟ್ರಿಕಲ್ OR-VMS, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸು, ಪುಷ್ ಬಟನ್ ಸ್ಟಾರ್ಟು, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲು, ಅದು ಕೂಡ ಡ್ಯುಯಲ್ ಜೋನ್ ಬರುತ್ತೆ. ಇದು ಪ್ರೀಮಿಯಂ ಸೆಗ್ಮೆಂಟ್ ವೆಹಿಕಲ್ ಆಗಿರೋದ್ರಿಂದ. ಹೌದು. ಸರ್, ಪ್ರೈಸ್ ಇದು? ಸರ್, ಇದು 2016 ಮಾಡಲ್ ಗಾಡಿ ಇದು. ಸಿಂಗಲ್ ಓನರು, ಬರೀ 85,000 ಗಾಡಿ ಓಡಿದೆ, ವಿತ್ ಎಲ್ಲ ಕಂಪ್ಲೀಟ್ ಶೋರೂಮ್ ರೆಕಾರ್ಡೆಡ್ ಸಮೇತ ಓಡಿರೋದು. 7,85,000 ಆಗುತ್ತೆ ಸರ್. ಒಂದು ವರ್ಣ ಪ್ರೈಸ್ ಅಲ್ಲಿ ಹ್ಯುಂಡೈ ಎಲೆಂಟ್ರಾ ಕೊಡ್ತಾ ಇದ್ರೆ ಪ್ರೀಮಿಯಂ ಸರ್. ವರ್ಣನು 2016 ಮಾಡಲ್ ಇವತ್ತು ಬೇಡ ಅಂದ್ರೆ 7 lakh ಹೇಳ್ತಾ ಇದಾರೆ ಸರ್. ಅದರಲ್ಲಿ ಎಲೆಂಟ್ ಆಟೋಮೆಟಿಕ್ SXO ಟಾಪ್ ಎಂಡ್ 2016, ಅದಕ್ಕೂ 1-2 ರೇಟ್ ಬರಬೇಕು. ಬರೀ 85,000 ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ ಬರೀ ಎಲೆಂಟ್ರಾ ಆಟೋಮೆಟಿಕ್ ಕೊಡ್ತಾ ಇದ್ದೀನಿ ವಿತ್ ಫುಲ್ಲಿ ಲೋಡೆಡ್. ಓಕೆ ಸರ್. ಹಾಗಾದ್ರೆ ನೆಕ್ಸ್ಟ್ ವೆಹಿಕಲ್ ಒಂದು ಸ್ಕೋಡಾ ರ್ಯಾಪಿಡ್ ಇದೆ. ಎಸ್ ಸರ್. ಸರ್, ಇದು ಸ್ಕೋಡಾ ರ್ಯಾಪಿಡ್ 2015 ಎಲಿಗೆನ್ಸ್ ಮಾಡಲು, ಪೆಟ್ರೋಲ್ ಆಟೋಮೆಟಿಕ್. ಇದು 65,000 ಗಾಡಿ ಓಡಿದೆ, ಸೆಕೆಂಡ್ ಓನರ್ ಇದೆ ಗಾಡಿ ಇದು. ಇದನ್ನ ಬಂದು, ಸಾರಿ, ಇದು ಸಿಂಗಲ್ ಓನರ್ ಇದೆ ಗಾಡಿ, ಬಂದು ಸಿಂಗಲ್ ಓನರ್ ಇದೆ. ಇದು ಪ್ರೈಸ್ ಬಂದು ನಿಮ್ಗೆ 5,25,000 ಫೈನಲ್ ಮಾಡ್ಕೊಡ್ತೀನಿ ಸರ್. 5,25,000 ಫೈನಲ್ ಆಗುತ್ತೆ. ಇದು ಟಾಪ್ ಎಂಡು, ಟಾಪ್ ಎಂಡು ಆಟೋಮೆಟಿಕ್ ಸಿಂಗಲ್ ಓನರ್ 2015 ಮಾಡಲು. ನೆಕ್ಸ್ಟ್ ಒಂದು KUV 100 ನೋಡ್ತಾ ಇದ್ದೀರಾ? ಎಸ್ ಸರ್. ಸರ್, KUV 100 ಬಂದು 2016 ಮಾಡಲ್ಲು, K8 ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್, ಡೀಸೆಲ್ ಗಾಡಿ ಇದು. ಓಕೆ. ಇದು ಬಂದು ಮೈಲೇಜ್ ಸಿಟಿ ಒಳಗಡೆ 18-20 ಬರುತ್ತೆ, ಹೈವೇ 20+ ಬರುತ್ತೆ ನಿಮಗೆ. ABS, ಏರ್ ಬ್ಯಾಗು, ಸ್ಟೀರಿಂಗ್ ಕಂಟ್ರೋಲ್ಸು, ಸೆಂಟ್ರಲ್ ಲಾಕಿಂಗು, ಮ್ಯಾಗ್ ವೀಲು, ಬ್ರ್ಯಾಂಡ್ ನ್ಯೂ ಟೈರ್ಸು ಗಾಡೀಲಿ, ಒರಿಜಿನಲ್ ಪೀಸಸ್ ಅಲ್ಲಿ ಗಾಡಿ ಇದೆ. ಇದನ್ನ ಬಂದು 4,45,000 ಮಾಡ್ಕೊಡೋಣ ಸರ್. 4,45,000 KUV 100 K8 ಟಾಪ್ ಎಂಡ್ ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್. ಒಳ್ಳೆ ಮೈಲೇಜ್ ಬರುತ್ತೆ, ಅಂಡ್ ಸ್ಮಾಲೆಸ್ಟ್ ಡೀಸೆಲ್ ಇಂಜಿನ್ ಇದು. ಸೊ ಒಳ್ಳೆ ಮೈಲೇಜ್ ಬರುತ್ತೆ. ಹೌದು. ಸೊ ಇದು ಬಂದು 4,45,000 ರೂಪಾಯಿಗೆ ಆಗುತ್ತೆ. 4,45,000 ಫೈನಲ್ ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ಹ್ಯುಂಡೈ i20 ಇದೆ. ಎಸ್ ಸರ್. ಸರ್, ಈ i20 ಬಂದು 2009 ಮಾಡಲ್ಲು, ಆಸ್ಟಾ ಟಾಪ್ ಎಂಡ್ ಗಾಡಿ ಇದು, ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಇದನ್ನ ಫೈನಲ್ ಟು ಫೈನಲ್ 7,85,000 ಮಾಡೋಣ ಸರ್. ಓಕೆ. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಯಾವ್ದು ಸರ್ ಇದು? ಹೋಂಡಾ ಬ್ರಿಯೋ. ಹೋಂಡಾ ಬ್ರಿಯೋ ಇದೆ. ಎಸ್ ಸರ್. ಸರ್, ಇದು 2015 ಮಾಡಲ್ ಹೋಂಡಾ ಬ್ರಿಯೋ, S-Variant ಸಿಂಗಲ್ ಓನರ್ ಗಾಡಿ. ಕಿಲೋಮೀಟರ್ ಬಂದು ಆಲ್ಮೋಸ್ಟ್ 60,000 ಸಮಥಿಂಗ್ ಓಡಿದೆ ಗಾಡಿ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡೀಲಿ. 4,25,000 ರೂಪಾಯಿಗೆ 15 ಹೋಂಡಾ ಬ್ರಿಯೋ ಕೊಡೋಣ ಸರ್. 4,25,000 ಎಲ್ಲ 15 ಮಾಡಲ್ ಹೋಂಡಾ ಬ್ರಿಯೋ ಸಿಗ್ತಾ ಇದೆ. ಸೊ ಇದು ಮಿಡ್ ವೇರಿಯಂಟು. ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಹೋಂಡಾ ಸಿಟಿ ಇದೆ. ಸರ್, ಹೋಂಡಾ ಸಿಟಿ ಬಂದು ಒಂದಲ್ಲ ಅಂತ 2014 ಎರಡು ಹೋಂಡಾ ಸಿಟಿ ಇದೆ, ಅದೊಂದು ನ್ಯೂ ಶೇಪ್ಗಳು. 2017 ಮಾಡಲ್ ಗಾಡಿ ಇದೆ, 2014 ಎರಡು ಇದೆ. ಎರಡರಲ್ಲಿ ಯಾವ್ದಾರು ತಗೊಳ್ಳಿ, ಪೆಟ್ರೋಲ್ ಎರಡೂ, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಎರಡೂ.
ಎರಡು ಗಾಡಿನೂ 585,000 ಕೊಡೋಣ. 17 ಮಾಡೆಲ್ ಇದೆ, 50,000 ಓಡಿರೋದು ಎಸ್ ವೇರಿಯಂಟ್ ಗಾಡಿ, ಅದನ್ನ ನಿಮ್ಗೆ ಫೈನಲ್ ಟು ಫೈನಲ್ 6.5 ಕೊಡೋಣ ಸರ್. ಯಾವ್ದು ಸರ್? 17 ಮಾಡಲ್ ಇದೆ. ಇದೆ 17. ಇದು 17 ನ್ಯೂ ಶೇಪ್ ಬರುತ್ತೆ, 17 ಮಾಡೆಲ್. ಇವತ್ತು 7.5 lakh ಇದೆ. ಪ್ರತಿ ಒಂದು ಜಾಗದಲ್ಲೂ ಚೆಕ್ ಮಾಡ್ಕೊಳ್ಳಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಂಡು ತಗೊಳ್ಳಿ ಸರ್. ಇಂಡಿಯಾದಲ್ಲೇ ಒನ್ ಆಫ್ ದಿ ಮೋಸ್ಟ್ ಸೆಲ್ಲಿಂಗ್ ಒಂದು ಸೆಡಾನ್ ಅಂತ ಹೇಳ್ಬೋದು ಹೋಂಡಾ ಸಿಟಿ. ಸೊ ಹಂಗಾಗಿ ಮೂರು ಸೆಡಾನ್ಗಳಿದೆ ಇಲ್ಲಿ. ಒಳ್ಳೆ ಲೆದರ್ ಅಪಲ್ಸ್ಟ್ರಿ ಕೂಡ ಹಾಕಿದ್ದಾರೆ ಇದಕ್ಕೆ. ಟಚ್ ಪ್ಯಾನಲ್ ಎ ಸಿ ಬರುತ್ತೆ, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ. ನೆಕ್ಸ್ಟ್ ವೆಹಿಕಲ್ಲು ಒಂದು ಬಲಿನೋ ಇದೆ. ಎಸ್ ಸರ್. ಸರ್, ಇದು ಬೆಲೆನೋ ಬಂದು 2016 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 25,000 ಗಾಡಿ ಓಡಿದೆ, ವಿತ್ ಶೋರೂಮ್ ರೆಕಾರ್ಡೆಡ್ ಹಿಸ್ಟ್ರಿ ಸಮೇತ ಓಡಿದೆ ಗಾಡಿ ಇದು. ಇದನ್ನ ಬಂದು ನಿಮ್ಗೆ 6,10,000 ಹೇಳ್ತಾ ಇರೋದು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ ಸರ್. 6,10,000 ಬರೀ 25,000 ಓಡಿರೋ ಬೆಲೆನೋ 2016 ಮಾಡಲ್ ಗಾಡಿ. ವೀಕ್ಷಕರೇ ನೋಡ್ಕೋತಿರ್ಬೋದು, ಪ್ರೈಸಿಂಗ್ ಬಂದ್ಬಿಟ್ಟು ಕೆಲವೊಂದು ಗಾಡಿಗಳಿಗೆ ಫೈನಲ್ ಹೇಳ್ತಿದ್ದಾರೆ, ಕೆಲವೊಂದು ಗಾಡಿಗಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೈಸಿಂಗ್ ಬಂದ್ಬಿಟ್ಟು ಇನ್ನು ಸ್ವಲ್ಪ ಕಮ್ಮಿ ಆಗ್ಬೋದು. ಇಲ್ಲಿಗೆ ಬಂದು ಕುತ್ಕೊಂಡು ಆನ್ ಟೇಬಲ್ ಗಾಡಿ ಟೆಸ್ಟ್ ಡ್ರೈವ್ ಮಾಡಿ ನೆಗೋಷಿಯೇಟ್ ಮಾಡ್ಕೋಬೋದು. ನೆಕ್ಸ್ಟ್ ವೆಹಿಕಲ್ಲು ಒಂದು XUV500 ಇದೆ. ಎಸ್ ಸರ್. ಸರ್, XUV500 ಬಂದು 2012 ಮಾಡೆಲ್ ಗಾಡಿ, ಇದು ಸೆಕೆಂಡ್ ಓನರ್, ಆಲ್ಮೋಸ್ಟ್ 89,000 ಓಡಿದೆ ಗಾಡಿ. ಇನ್ನು ಇವಾಗಲೇ ಬಂದಿರೋದು, ಕ್ಲೀನ್ ಸಹ ಮಾಡಿಲ್ಲ ಗಾಡಿ, ವಾಶ್ ಪಾಲಿಶ್ ಏನು ಮಾಡಿಲ್ಲ ಕಂಪ್ಲೀಟ್. ಬರೀ ಇದು 5,95,000 ಫೈನಲ್ ಮಾಡೋಣ ಸರ್. 5,95,000 W8 ಗಾಡಿ, W8 XUV500 ಸಿಗ್ತಾ ಇದೆ. ಎಲ್ಲ ಫೀಚರ್ಸ್ ಬಂದ್ಬಿಡುತ್ತೆ ಇದರಲ್ಲಿ, ಇನ್ಕ್ಲೂಡಿಂಗ್ ಕ್ಲೂಸ್ ಕಂಟ್ರೋಲು. ಹೌದು. ನೆಕ್ಸ್ಟ್ ವೆಹಿಕಲ್ಲು ಯಾರಾದರೂ ನನಗೆ ಅದಕ್ಕಿಂತ ಕಮ್ಮಿ ಸ್ವಲ್ಪ ಮೇಂಟೆನೆನ್ಸ್ ಇರುವಂತಹ ಗಾಡಿ ಬೇಕು, ಬಟ್ ಸೇಮ್ 7-ಸೀಟರ್ ಬೇಕು ಅಂತ ಹೇಳಿದ್ರೆ ನೋಡ್ತಿರ್ಬೋದು. ಯಾವ್ದು ಸರ್? ಇದು ನೋವಾ ಸ್ಪೋರ್ಟ್ಸ್. ನೋವಾ ಸ್ಪೋರ್ಟ್ಸ್, ಓಕೆ. ಇದು ಮಹೇಂದ್ರ ನೋವಾ ಸ್ಪೋರ್ಟ್ಸ್ ಸರ್. ಇದು 2016 ಮಾಡಲು, ಸಿಂಗಲ್ ಓನರು, 58,000 ಗಾಡಿ ಓಡಿದೆ, ಕಂಪ್ಲೀಟ್ ರೆಕಾರ್ಡೆಡ್ ಸಮೇತ ಓಡಿದೆ. N8 ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ವಿತ್ ಆಟೋಮೆಟಿಕ್. ಇದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ, ಫುಲ್ಲಿ ಲೋಡೆಡ್ ಟಾಪ್ ಎಂಡ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಇದು 8-ಸೀಟರ್ ವೆಹಿಕಲ್ಲು ಕಂಪ್ಲೀಟು. ನಿಮಗೆ ಮೈಲೇಜು ಚೆನ್ನಾಗಿ ಬರುತ್ತೆ, ಮೇಂಟೆನೆನ್ಸು ಕಮ್ಮಿ ಇರುತ್ತೆ, ಆಟೋಮೆಟಿಕ್ ಇರೋದ್ರಿಂದ ನಿಮಗೆ ಇದನ್ನು ಬರೀ 5,45,000 ರೂಪಾಯಿ ಕೊಡ್ತಾ ಇದ್ದೀನಿ. ಅದು 2016 ಮಾಡಲ್ ಗಾಡಿ, 16 ಮಾಡಲ್ಲು ಮಹೇಂದ್ರ ನೋವೋ ಸ್ಪೋರ್ಟು. N8 ಟಾಪ್ ಎಂಡು ಆಟೋಮೆಟಿಕ್ ಗಾಡಿ, N8 ಟಾಪ್ ಎಂಡು 8-ಸೀಟರ್ ವೆಹಿಕಲ್ಲು. ಇದು ಬಂದು 5,45,000 ಫೈನಲ್ ಪ್ರೈಸ್ ಮಾಡೋಣ. ಓಕೆ ಸರ್. ಹಾಗಾದರೆ ಟೈರ್ಸು ಕೂಡ ಒಳ್ಳೆ ಟೈರ್ಸ್ ಹಾಕಿದ್ದಾರೆ ಇದಕ್ಕೆ. ಹೌದು. ನೆಕ್ಸ್ಟ್ ವೆಹಿಕಲ್ಲು ಒಂದು ರೆಕ್ಸ್ಟಾನ್ ಇದೆ, ಹೆಡ್ಲೈಟ್ ಬಫಿಂಗ್ ಹೋಗಿದೆ. ಹೌದು. ಸರ್, ಇದು ಬಂದು 2013 ಹೊರಗಡೆ ಗಾಡಿ ಇದು. ಇದನ್ನ ಬಂದು ನಿಮಗೆ RX5 ಬರುತ್ತೆ. ಇದು ಬಂದು ನಿಮಗೆ ಬರೀ NOC ಸಮೇತ 4,95,000 ಕೊಡೋಣ ಸರ್. 4,95,000 ಫೈನಲ್ ಆಗುತ್ತೆ. 4,95,000 ಒಂದು 7-ಸೀಟರು ಇಂಟರ್ನಲಿ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಪ್ರತಿಯೊಂದು ಬರುತ್ತೆ ಇದರಲ್ಲಿ ವಿತ್ NOC. ನೆಕ್ಸ್ಟ್ ವೆಹಿಕಲ್ಲು ಫೋರ್ಡ್ ಇಕೋ ಸ್ಪೋರ್ಟ್ ಇದೆ. ಎಸ್ ಸರ್. ಫೋರ್ಡ್ ಇಕೋ ಸ್ಪೋರ್ಟ್ಸು, ಇದನ್ನು ಡೆಲ್ಲಿ ಗಾಡಿ, 2013 SX ಪ್ಲಸ್ ಪುಷ್ಪಟ ಸ್ಟಾರ್ಟ್ ಗಾಡಿ ಬರುತ್ತೆ, ಡೀಸೆಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ಲು. ಇದನ್ನ ಬಂದು ನಿಮಗೆ 4,10,000 ವಿತ್ NOC ಸಮೇತ ಮಾಡೋಣ. ಟೈಟಾನಿಯಂ ಪ್ಲಸ್ ಪುಷ್ಪಟನ್ ಸ್ಟಾರ್ಟ್ ವೆಹಿಕಲ್. ಹೌದು. 6 ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ. ಹೌದು. ಸರ್, ಫೈನಲ್ ಪ್ರೈಸ್ ಇದು? ಸರ್, ವಿತ್ NOC ಸಮೇತ 3,85,000 ಫೈನಲ್ ಮಾಡ್ಕೊಡ್ತಾ ಇದ್ದೀನಿ ಸರ್. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ಲು ಮತ್ತೊಂದು ಟಿಯಾಗೋ ಇದೆ. ಎಸ್ ಸರ್. ಸರ್, ಟಾಟಾ ಟಿಯಾಗೋ 2016 ಮಾಡಲು ಪೆಟ್ರೋಲ್ ಗಾಡಿ, ಸಿಂಗಲ್ ಓನರು, XZ ಟಾಪ್ ಎಂಡ್ ವೇರಿಯಂಟ್ ಗಾಡಿ. ಇದನ್ನ ಬಂದು 4,75,000 ಮಾಡ್ಕೊಡೋಣ ಸರ್. 4,75,000 ಒಂದು ಟಿಯಾಗೋ ಸಿಗ್ತಾ ಇದೆ, ಎಕ್ಸಾಕ್ಟ್ ಟಾಪ್ ಎಂಡ್ 2016 ಸಿಂಗಲ್ ಓನರ್, 16 ಮಾಡೆಲ್ ಸಿಂಗಲ್ ಓನರ್ ಟಿಯಾಗೋ. ಅದು ಕೂಡ ಡ್ಯುಯಲ್ ಟೋನ್ ಇನ್ಸರ್ಟ್ಸ್ ಎಲ್ಲ ಬರುತ್ತೆ ಇದರಲ್ಲಿ, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸು ಆ್ಯಂಡ್ ಆಲ್ಸೋ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲು, ಪ್ರತಿಯೊಂದು ಫೀಚರ್ಸ್ ಬರುತ್ತೆ ಇದರಲ್ಲಿ. ನೆಕ್ಸ್ಟ್ ವೆಹಿಕಲ್ಲು ಒಂದು ಸೆಲರಿಯೋ ಇದೆ. ಎಸ್ ಸರ್. ಸ್ಯಾಲರಿಯೋ ಬಂದು ಮ್ಯಾನ್ಯುವಲ್ ಬೇಕು ಅನ್ನೋರಿಗೆ ಮ್ಯಾನ್ಯುವಲ್ ಇದೆ, ಆಟೋಮೆಟಿಕ್ ಬೇಕು ಅನ್ನೋರಿಗೆ ಆಟೋಮೆಟಿಕ್ ಇದೆ ಸರ್. ಇದು ಆಟೋಮೆಟಿಕ್ ಗಾಡಿ, ಇದು ಮ್ಯಾನ್ಯುವಲ್ ಗಾಡಿ, 2016 ಮ್ಯಾನ್ಯುವಲ್ ಸಿಂಗಲ್ ಓನರ್ ಗಾಡಿ. ಇದನ್ನು ಬಂದು 4,10,000 ನಿಮಗೆ ಮಾಡ್ಕೊಡ್ತೀನಿ. ಇದು ಬಂದು 2014 ಮಾಡೆಲ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ವೆಹಿಕಲ್ಲು. ಇದನ್ನು ಬಂದು 3,85,000 ಮಾಡ್ಕೊಡ್ತೀನಿ ಸರ್. ಓಕೆ. ನೆಕ್ಸ್ಟ್ ವೆಹಿಕಲ್ಲು ಒಂದು ಸ್ಕೋಡಾ ರ್ಯಾಪಿಡು ಮತ್ತೊಂದು. ಎಸ್ ಸರ್. ಸರ್, ಇದು 2014 ಪೆಟ್ರೋಲ್ ಗಾಡಿ ಇದು. ಇದು ಎಲಿಗೆನ್ಸ್ ಮಾಡೆಲ್ಲು, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಬರುತ್ತೆ. ಇದು ಕಂಪ್ಲೀಟ್ ರೆಕಾರ್ಡೆಡ್ ಸಮೇತ, ಶೋರೂಮ್ ಹಿಸ್ಟ್ರಿ ಸಮೇತ ಇದೆ. ಇದನ್ನ ಫೈನಲ್ 4,85,000 ರೂಪಾಯಿ ಮಾಡ್ಕೊಡೋಣ ಸರ್. ಎಲಿಗೆನ್ಸ್ ಟಾಪ್ ಎಂಡ್ ಇದು, ಟಾಪ್ ಎಂಡ್ ಗಾಡಿ, 2014 ಅದನ್ನು. ಪೆಟ್ರೋಲ್ ಬೇಕು ಅನ್ನೋರಿಗೆ ಪೆಟ್ರೋಲ್ ಇದೆ, ಸ್ಕೋಡಾ ಲವರ್ಸ್ಗೆ ಸ್ವಲ್ಪ ಪವರ್ ಜಾಸ್ತಿ ಬೇಕು ಅನ್ನೋರಿಗೆ ಸ್ಕೋಡಾ ಲಾರಾ ಕೂಡ ಇದೆ.
ಪ್ರೀಮಿಯಂ ವೆಹಿಕಲ್ ಬೇಕು ಅನ್ನೋರಿಗೆ ಆಡಿ ಕೂಡ ಇದೆ. ನೆಕ್ಸ್ಟ್ ಅದನ್ನು ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ಒಂದು ಫಿಯೆಸ್ಟಾ ಇದೆ ನೋಡ್ತಿರ್ಬೋದು. ಎಸ್ ಸರ್. ಸರ್, ಇದು 2014 ಡೀಸೆಲ್ ಗಾಡಿ ಇದು. ಇದು ಬಂದು ನಿಮಗೆ ಗ್ಲೋಬಲ್ ಅಡಿಷನಲ್ ಫಿಯೆಸ್ಟಾ ಬರುತ್ತೆ. ಇದು ನಿಮಗೆ ಇದು ಪ್ರೈಸ್ ಬಂದು 445,000 ಮಾಡಿಕೊಡ್ತಾ ಇದ್ದೀನಿ ಸರ್. 445,000 ಇಕೋಸ್ಪೋರ್ಟ್ ಥರನೇ ಡ್ಯಾಶ್ ಬೋರ್ಡ್, ಸೇಮ್ 1.5 liter ಡೀಸೆಲ್ ಇಂಜಿನೇ ಬರೋದು. ಇದರಲ್ಲೂ ಕೂಡ ಸೇಮ್ ಇಕೋಸ್ಪೋರ್ಟ್ ಇಂಜಿನೇ, ಸ್ವಲ್ಪ ಟ್ಯೂನಪ್ ಅಂದರೆ ಇದು ಅದಕ್ಕಿಂತ ಪವರ್ ಸ್ವಲ್ಪ ಕಮ್ಮಿ ಇರುತ್ತೆ. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಇದು ಬಂದು 445,000 ಫೈನಲ್ ಆಗುತ್ತೆ. ಹೌದು. ನೆಕ್ಸ್ಟ್ ವೆಹಿಕಲ್ ಒಂದು ಆಡಿ ಇದೆ ಬ್ಲ್ಯಾಕ್ ಕಲರಲ್ಲಿ. ಎಸ್ ಸರ್. ಸರ್, ಆಡಿ ಇದು ಬಂದು 2015 ಮಾಡಲು, ಸಿಂಗಲ್ ಓನರು, 85,000 ಏನು ನೋಡಿದೆ ರೆಕಾರ್ಡೆಡ್. A3 ಬರುತ್ತೆ ಆಡಿಲಿ. ನಿಮಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನು ಇದು ಬರೋದು. ಡೀಸೆಲ್ ಗಾಡಿ ಇದನ್ನು ಬಟ್ ವೆತ್ NOC ಸಮೇತ 925,000 ಮಾಡ್ಕೊಡ್ತೀನಿ ಸರ್. 9,25,000 ಆಡಿ A3 ಸಿಗ್ತದೆ. A3 ಅದು 2015 ಮಾಡಲ್ ಸಿಂಗಲ್ ಓನರ್ ರೆಕಾರ್ಡೆಡ್ ಗಾಡಿ. ಆ್ಯಂಡ್ ಗಾಡಿ ಕಂಡೀಷನ್ ಅಂತೂ ಕ್ಲಾಸ್ ಆಗಿ ಕಾಣ್ತಾ ಇದೆ. ಯಾರಾದರೂ ಲಕ್ಸುರಿ ವೆಹಿಕಲ್ ನೋಡ್ತಿರೋರು ಈ ಗಾಡಿ ಕನ್ಸಿಡರ್ ಮಾಡ್ಬೋದು, ವಿತ್ NOC ಕೊಡ್ತಾರೆ ಇದನ್ನು. ನೆಕ್ಸ್ಟ್ ವೆಹಿಕಲ್ಲು ಮತ್ತೊಂದು ರ್ಯಾಪಿಡ್ಡು. ಸರ್, ಇದನ್ನು 2014 ಮಾಡಲು, ಮಿಡಲ್ ವರ್ಷನ್ ಬರುತ್ತೆ, ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಇದನ್ನು 4,500 ಫೈನಲ್ ಮಾಡ್ಕೊಡ್ತಾ ಇದ್ದೀನಿ ಸರ್. 14 ಮಾಡಲ್ ಸ್ಕೋಡಾ ರ್ಯಾಪಿಡ್ಡು. ಇದು ಬಂದು ಪೆಟ್ರೋಲು, ಇದು ಕೂಡ ಪೆಟ್ರೋಲೇ, 4,500 ಫೈನಲ್ ಆಗುತ್ತೆ. ನೆಕ್ಸ್ಟ್ ಒಂದು ಜಾಸ್ ನೋಡ್ತಾ ಇದ್ದೀರಾ, ಒಂದಲ್ಲ ಎರಡು ಜಾಸ್ ಇದೆ ಬ್ಯಾಕ್ ಟು ಬ್ಯಾಕು. ಎಸ್ ಸರ್. ಸರ್, ಎರಡು ಜಾಸ್ 2016 ಮಾಡಲ್ ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಇವೆರಡು ಗಾಡಿಲಿ ಯಾವ್ದಾರ ತಗೊಳ್ಳಿ, 525,000 ಫೈನಲ್ ಮಾಡ್ಕೊಡ್ತೀನಿ ಸರ್. 5,25,000 ಎರಡು ಕೂಡ 15 ಮಾಡಲ್ ಜಾಸ್ತಿ ಸಿಗ್ತಾ ಇದೆ. ಹೌದು. ಸೊ ಯಾವ್ದು ಬೇಕಾದ್ರೆ ತಗೋಬಹುದು. ವೈಟ್ ಬೇಕು ಅಂದ್ರೆ ವೈಟ್ ತಗೋಬಹುದು, ಎಲಿಫೆಂಟ್ ಗ್ರೇ ಬೇಕು ಅಂದ್ರೆ ಎಲಿಫೆಂಟ್ ಗ್ರೇ ತಗೋಬಹುದು. ವೀಕ್ಷಕರೇ, ನೋಡಿದ್ರಲ್ಲ ಪ್ರತಿಯೊಂದು ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಸಚಿನ್ ಗೌಡರು. ನಿಮಗೆ ಬೇಕಾದಂತಹ ಗಾಡಿ ಈ ವಿಡಿಯೋದಲ್ಲಿ ಸಿಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ ದೆನ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಬಾಯ್.